ಅಪಜಯವನ್ನೇ ಅರಿಯಲಂತ್ರೇನಿಗೆ ಅನಾಗರಿಕರ ಅಪಕೀರ್ತಿಯನ್ನು ತಂದರು. ಸೋಲಿಲ್ಲದ ಸೋಲಿನೊಂದಿಗೆ ಸರಸವಾಡುವ ಈ ಸವ್ಯ ಸಾಚಿಗೆ ಸಂಹಾರದ ಸಂಕೋಲೆ. ಹೃದಯದ ನರನಾಡಿ ನೆತ್ತರಿನಲ್ಲಿ ತುಂಬಿ ತೊಟ್ಟಿ ಕುದಿದೆ ಸೇಡಿನ ಮತ್ಸರದ ಜ್ವಾಲೆ. ಅದಕ್ಕೆ ಪುಟವಿಟ್ಟಂತೆ ಅಪಮಾನ ಎಂಬ ಶಬ್ದ ಅಟ್ಟ ಆಸದ ಚೆಟ್ಟಲ್ಲಿ ಕುತ್ಕೊಂಡು ಅಮಾವಾಸ್ಯೆಯ ಕತ್ತಿನಲ್ಲಿ ಹುಡುಕಾಡುತ್ತಾ ಇದೆ. ನರವಿಲ್ಲದ ನರ ಜಂತುಗಳೇ, ನರಕದಲ್ಲಿ ನಾಕವನ್ನೇ ಸೃಷ್ಟಿಸಿ ನಾಯಿ ನರಿಗಳಿಗೆ ನಡಿಗೆಯನ್ನೇ ಕಲಿಸುವ ಈ ನಟ ಭಯಂಕರ ತ್ರಿನೇತ್ರನಿಗೆ ವೀರಾಗ್ನಿಯ ವಿಷದ ಬೀಜವನ್ನು ನೀವೇ ಬಿತ್ತಿದ್ದೀರಿ. ಹೇ ರವಿಸಸಿ, ಇವರು ನೇತ್ರ ಹಾಕೊಂಡ್ರು ಈ ನೇತ್ರ ಬೆಂಕಿಯ ಜೋಲೆ ಅಂತಿರುವ ಈ ನನ್ನ ಮೂರನೇ ಕಣ್ಣನ್ನು ಬಿಟ್ರೆ ಸುಟ್ಟು ಭಸ್ಮ ಆಗುತ್ತದೆ. ಆ ನಿಮ್ಮ ದೊಡ್ಡ ಮನೆ ಆ ನಿಮ್ ತಂಗಿ ಸಂಧ್ಯಾ ಅವತ್ ನನಗೆ ಅಪಮಾನ ಮಾಡ್ತಿದ್ರೆ ನಗ್ತಿದ್ಲಲ್ಲ. ನಗು ಸಂಧ್ಯಾ ನಗು, ಅಳುವಿನ ಮುಂದೆ ನಗು ಬರುವುದು ಸಹಜ. ಬಟ್ ನೀನ್ ಅವತ್ ನಗ್ತಿದ್ದಾಗ ನೀನ್ ಸುತ್ತಮುತ್ತ ನಿನ್ನವರೇ ತುಂಬಿಕೊಂಡಿದ್ರು. ಆದ್ರೆ ನಾಳೆ ನಾನು ಸೃಷ್ಟಿಸುವ ತಂತ್ರ ಕುತಂತ್ರದ ಮುಂದೆ ಅತಂತ್ರ ಅಗಲ್ತಾ ಇರುವಾಗ ನೀನ್ ಸುತ್ತಮುತ್ತ ಯಾರೂ ಇರೋದಿಲ್ಲ. ಅದಕ್ಕೆ ನಾನೀಗಾಗ್ತೀನಿ ಕಾಲಕ್ಕೆ ತಕ್ಕ ವೇಷ, ವೇಷಕ್ಕೆ ತಕ್ಕ ಭಾಷೆ, ಭಾಷೆಗೆ ತಕ್ಕ ಜೋರು, ಆ ಜೋರಿಗೆ ತಕ್ಕಂತೆ ಜಾರೋದು ಇವರು ಮಾಮೂಲಾಗಿದೆ. ಅಲ್ಲಿ ಯಾರು ಬುಸುಗೂಡೋದಕ್ಕೆ ಬಿದ ಕಷ್ಟೋದಕ್ಕೆ ಪ್ರಯತ್ನ ಪಡಬಾರ್ದು. ಒಂದು ವೇಳೆ ಪಟ್ರೆ ನೀನ್ ಎರಡೇ ಕಡೆಯಾಗಿ ಮಣ್ಣಾಗುತ್ತೆ. ವೀರಭದ್ರ ಇವನು ಅಲ್ಲಿ ಕ್ಯಾರೆ ಅವಲ ಕಣ, ಆರಾಹಾರವೆಂಬ ವಿಷವನ್ನು ತುಂಬಿಟ್ಟುಕೊಂಡು ಸಮಯ ಸಾಧಿಸಿ ಸಮರ ಸಾರಲು ಎಡ ಎತ್ತಿ ನಿಂತಿರೋ ಕಾಳಿಂಗ ಸರ್ಪ. ಎತ್ತಿರ ಆ ಎಡ ಮೇಲೆ ಒದೆ ಬಿದ ನೋಡ್ಕೊ, ಅದೇ ಚತುರ ಗಾರಿನ ಚತುರತೆ. ವೀರಭದ್ರ ನೀ ನನಗೆ ಹೇಳ್ತಾ ಇದೀಯಾ ಇವನಿಗೆ ಕಾಲಕ್ಕೆ ತಕ್ಕ ವೇಷ, ವೇಷಕ್ಕೆ ತಕ್ಕ ಭಾಷೆ, ಭಾಷೆಗೆ ತಕ್ಕಂತೆ ಜಾರೋದು ಇವರು ಮಾಮೂಲಾಗಿದೆ. ಗೊತ್ತಪ್ಪ ನಿನ್ನ ಜೋರು ಬಾರು ಎಲ್ಲ, ಆದ್ರೆ ಅದು ದೊಡ್ಡ ಮನೆ ಎಚ್ಚರ, ನಿನ್ನ ಕೆಲಸಕ್ಕೆ ನನ್ನ ಬೆಂಬಲವಿದೆ. ಅಂದ್ರೆ ನನ್ನ ನಿನ್ನ ಗುರಿ ಒಂದ, ನಿನಗೆ ಅಪಮಾನ ಸೇಡು. ನನಗೆ ಊರಿ ಯಜಮಾನಿಕೆ ಆಸೆ, ಇವೆರಡು ಆಗ್ಬೇಕು ಅಂದ್ರೆ ನಿನ್ ಸಹಾಯ ನನಗ್ ಬೇಕು, ನನ್ ಸಹಾಯ ನಿನಗ್ ಬೇಕು. ಐಸಿ ಇದರಿಂದ ನನಗಾಗೋ ಲಾಭ, ಲಾಭ ಯಾವಾರ ಇದ್ಮೇಲೆ ಲಾಭ ಇದ್ದೇ ಇರುತ್ತೆ. ಅದನ್ನು ನಾನು ನಿನಗೆ ಸಮಯ ನೋಡಿ ಮಾಡ್ತೀನಿ. ಒಂದ್ ವೇಳೆ ಮೋಸ ಮಾಡೋ ಟ್ರೈ ಮಾಡಿದ್ರೆ ಹೇಳ್ತಾ ಈ ವೀರಭದ್ರ ಮಾತ್ ಕೊಡಲ್ಲ. ಒಂದ್ ವೇಳೆ ಮಾತ್ ಕೊಟ್ರೆ ಸೌರ್ ತಲೆ ಉಳಿದು ಸರಿಯ ಕೊಟ್ಟ ಮಾತ ತಪ್ಪಲ್ಲ. ವೀರಭದ್ರ ತಪ್ಪಿದರೆ ನಷ್ಟ ನನಗಲ್ಲ, ಅದು ನಿನಗೆ. ಯಾಕೆಂದ್ರೆ ದಟ್ ಈಸ್ ತ್ರಿನೇತ್ರ. ಬರ್ತೀನಿ.
ಕಟ್ಟೆಗೆ ಬರೆದ ನುಚ್ಚ. ಈ ಗುರುಗೆ ನಿರ್ಮಂತ್ರ ಹೇಳ್ತಾನೆ, ನಿನ್ನಂತ ತಲೆಗಳ ತಲೆಗಳಿವೆ ತಂತಿಯಾಗಿ ತಾಳಾಕ್ಸೋ ತಮ್ಮೂರಿ ನನ್ನ ಹತ್ರ ಇದೆ. ಇನ್ನ ನೀನ ಮೌನ ಅಂತ ಒಂದು ಕಲ್ಲು ಎರಡು ಹೊಕ್ಕೆ ನನ್ನ ಆಸೆ ಕೈಗೊಳ್ಳಬೇಕು. ಈ ಊರಿನಲ್ಲಿ ದೊಡ್ಡ ಮನ ದೊಡ್ಡ ಮನೆ ಅಂತ ಬೆಳಿತೀವಿ, ಆ ದೊಡ್ಡ ಮನೆ ಹೊಡೆದು ಚಿಕ್ಕ ಚಿಕ್ಕ ಆಗಬೇಕು. ಇನ್ನೊಂದು, ಈ ಊರಿನಲ್ಲಿ ನನಗೆ ಪ್ರತಿಸ್ಪರ್ಧಿಯಾಗಿ ಈ ಊರಿನ ಉಂಡಾಡಿಯಾದ ಈ ತ್ರಿನೇತ್ರ ಜೈಲಲ್ಲಿ ಒಂದು ಎರಡು ಮೂರು ಅಂತ ಕಮ್ಮಿ ಎಣಿಸ್ತಾರಬೇಕು. ಇವೆರಡು ಹಾಕ್ಬೇಕು ಅಂದ್ರೆ ನಾನು ಹಸಿರೋ ಬೆಂಗಿಗೆ ತುಪ್ಪನ ಸುರಿತಾನೆ ಇರ್ಬೇಕು. ತುಪ್ಪನ ನಾನು ಕೆಟ್ಟಲ್ಲ ಸುರಿತೀನಿ. ನಾನು ಯಾರ ಭದ್ರ ಭದ್ರ ವೀರಭದ್ರ for the party, they show me.